ಗೈಸ್ ಈಗ ತಾನೇ ನನಗೆ ಜಸ್ಟು 2 ಮೊಬೈಲ್ ಇದೆ ನನ್ನ ಹತ್ರ. ಸೊ 2 ಮೊಬೈಲ್ಗೂ ಕೂಡ ಒಂದು ನೋಟಿಫಿಕೇಶನ್ ಬಂತು. ಅದು ಹೆಂಗೆ ಬಂತು ಅಂತಂದರೆ ಸುಮ್ಮನೆ ಹಂಗೆ ಬರಲಿಲ್ಲ, ಮೆಸೇಜ್ ಥರ ಡನ್ ಅಂತ ಒಂಥರ ಬೀಪ್ ಸೌಂಡ್ ಬರುತ್ತಲ್ಲ, ಆ ಥರ ಸೌಂಡ್ ಬಂದು ನನ್ನ ಮೆಸೇಜ್ ಬಂದಿದೆ, ನೀವು ಇಲ್ಲಿ ನೋಡ್ಬೋದು. ಸೊ ಈ ಒಂದು ಫೋನ್ಗೂ ನನಗೆ ಮೆಸೇಜ್ ರಿಸೀವ್ ಆಗಿದೆ. ಸೊ ಒಂಥರ ರೆಡ್ ಕಲರಲ್ಲಿ ಒಂದು ನೋಟಿಸ್ ನನಗೆ ಅಲರ್ಟ್ ಅಂತ ತೋರಿಸ್ತಾ ಇದೆ. ಆ್ಯಂಡ್ ಇದು ಐಫೋನ್ಗೂ ಕೂಡ ಬಂದಿದೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಓಕೆ, ಸೊ ಈ ಒಂದು ಮೆಸೇಜ್ ಒಂದೇ ಟೈಮ್ಗೆ 2 ಫೋನಲ್ಲಿ ಏನಕ್ಕೆ ಬಂತು. ಆ್ಯಂಡ್ ಅಫ್ಕೋರ್ಸ್ ಇದು ನಿಮಗೂ ಕೂಡ ಇವಾಗ ಬಂದಿರ್ಬೋದು, ಇನ್ ಕೇಸ್ ಬಂದಿಲ್ದೇ ಇರ್ಬೋದು. ಸೊ ಇದು ಖಂಡಿತವಾಗ್ಲೂ ಎಲ್ಲರ ಒಂದು ಫೋನ್ಗೂ ಕೂಡ ಈ ಒಂದು ಮೆಸೇಜ್ ಬರುತ್ತೆ. ಈ ಒಂದು ಮೆಸೇಜ್ ಬಂದಿದೆ ಅಂತಂದರೆ ನಿಮ್ಮ ಒಂದು ಫೋನ್ ಹ್ಯಾಕ್ ಆಗಿದೆಯಾ, ಏನೋ ಪ್ರಾಬ್ಲಮ್ ಆಗಿದೆಯಾ ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ಸೊ ಇದು ಏನಕ್ಕೆ ಬರ್ತಾ ಇದೆ ಅನ್ನೋದನ್ನು ಇವತ್ತು ನಾನು ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾಕೆಂತಂದರೆ ಫಸ್ಟ್ ಟೈಮ್ ಬಂದಾಗ ನನಗೆ ಭಯ ಆಯಿತು. ಆ್ಯಂಡ್ ಅಫ್ಕೋರ್ಸ್ ಮನೇಲಿ ಅವರು ಇವರು ನೋಡಿದಾಗ ಸೊ ಖಂಡಿತವಾಗ್ಲೂ ಭಯ ಆಗುತ್ತೆ. ಯಾಕೆಂತಂದರೆ ಸೊ ಏನಕ್ಕೆ ಬರುತ್ತೆ ಇದರಲ್ಲ ಸುಮ್ಮನೆ ಅಂತ ಏನೋ ಒಂದು ಟೆನ್ಷನ್ ಆಗುತ್ತೆ, ಇನ್ನೊಂದಾಗುತ್ತೆ. ಹಾಗಾಗಿ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡ್ತು ಅಂತಂದರೆ ಇದು ಏನಕ್ಕೆ ಬರುತ್ತೆ ಅನ್ನೋದು ನಾನು ಇವತ್ತು ಕ್ಲಾರಿಟಿ ಕೊಡ್ತೀನಿ. ಸೊ ಅದರಿಂದ ನಿಮಗೆ ಏನು ತಲೆನೋವು ಇರೋದಿಲ್ಲ. ಓಕೆ, ಸೊ ಈ ಮೆಸೇಜ್ ಏನಕ್ಕೆ ಬಂದಿದೆ ಅಂತ ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಹಿಂಗೆ ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಯೂಟ್ಯೂಬ್ಗೆ ಹಿಂಗೆ ವೀಡಿಯೋನ ಶೂಟ್ ಮಾಡ್ತಾಯಿದ್ದೆ. ನಾನೇನೋ ಬೇರೆ ಯೂಟ್ಯೂಬ್ ರಿಲೇಟೆಡಾಗಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೆ. ಫೋನೆಲ್ಲ ಒಂದು ಅಲ್ಲಿಟ್ಟಿದ್ದೆ, ಒಂದು ಇಲ್ಲಿಟ್ಟಿದ್ದೆ. ಸೊ ಇದಕ್ಕಿದಂಗೆ ಬೀಪ್ ಸೌಂಡ್ ಬಂತು ಫೋನಲ್ಲಿ. ಈ ಒಂದು ಫೋನ್ ತೆಗೆದು ನೋಡಿದ್ರೆ ಅದೊಂದು ನೋಟಿಫಿಕೇಷನ್ ನನಗೆ ತೋರಿಸ್ತಾ ಇತ್ತು. ಅದಾದಮೇಲೆ ನಾನೇನು ಮಾಡಿದೆ ಅಂತಂದರೆ ಇದೇನು ಹಿಂಗೆ ಬಂದಿದೆ ಅಂತಂದ್ಬಿಟ್ಟು ನಾನು ಸ್ವಲ್ಪ ಓದಿದೆ. ಬಟ್ ಕ್ಲಾರಿಟಿ ನನಗೆ ಸಿಕ್ತು, ಇದು ಗೌರ್ಮೆಂಟ್ ಅವರಿಂದ ಕಳಿಸಿದ್ದಾರೆ ಅಂತ. ಬಟ್ ನನಗೆ ಇನ್ನೂ ಏನೋ ಫೋನ್ ಏನೋ ಹ್ಯಾಕ್ ಆಗಿದೆ ಅದು ಇದು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಬಟ್ ಇದನ್ನು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದ್ಮೇಲೆ, ಗೂಗಲಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದ್ಮೇಲೆ ಇದು ಏನು ಅಂತ ನನಗೆ ಅರ್ಥ ಆಯಿತು. ಇವಾಗ ಅದು ಏನು ಅಂತ ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ನನಗೆ ಮೆಸೇಜ್ ಬಂದಿದೆ ಅಂತಂದಲ್ಲ, ಸೊ ಇವಾಗ ಇದನ್ನು ಫಸ್ಟು ನಾನು ನಿಮಗೆ ಸ್ಕ್ರೀನ್ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಒಂದು ನಿಮಿಷ ನೀವಿಲ್ಲಿ ನೋಡ್ಬೋದು. ನನಗೆ ಎಮರ್ಜೆನ್ಸಿ ಅಲರ್ಟ್, ದಿಸ್ ಈಸ್ ಎ ಸ್ಯಾಂಪಲ್ ಟೆಸ್ಟಿಂಗ್ ಮೆಸೇಜ್ ಸೆಂಟ್ ಥ್ರೂ ಸೆಲ್ ಬ್ರಾಡ್ಕಾಸ್ಟಿಂಗ್ ಸಿಸ್ಟಮ್ ಬೈ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಗೌರ್ಮೆಂಟ್ ಆಫ್ ಇಂಡಿಯಾ. ಪ್ಲೀಸ್ ಇಗ್ನೋರ್ ದಿಸ್ ಮೆಸೇಜ್ ಆ್ಯಸ್ ನೋ ಆ್ಯಕ್ಷನ್ ಈಸ್ ಸೊ ಆನ್ ದ ವೇ. ಗೈಸ್, ಓಕೆ, ಸೊ ಈ ಥರ ಬರುತ್ತೆ ನಿಮ್ಮ ಮೆಸೇಜು. ಇದು 2ನೇ ಸಲ ಬಂದಿರೋದು ನನಗೆ, ಲೈವಾಗೆ ಕೇಳಿಸ್ಕೊಂಡ್ರಿ, ನೋಡಿದ್ರಾ? ಸೊ ಆ್ಯಕ್ಚುಲಿ ಇದು ನನಗೆ ಫಸ್ಟ್ ಟೈಮ್ ಇಂಗ್ಲೀಷಲ್ಲಿ ಬಂದಿತ್ತು, ಬಟ್ ಇವಾಗ ಕನ್ನಡದಲ್ಲಿ ಬಂತು. ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಬಂದ್ಬಿಡ್ತು ನೋಡಿ ಆನ್ ದ ವೇ. ಓಕೆ, ಸೊ ಬಿಡಿ, ಇವಾಗ ನಾನು ಕನ್ನಡದಲ್ಲೇ ಓದಿ ಹೇಳ್ತೀನಿ ನಿಮಗೆ. ಇದು ಭಾರತ ಸರ್ಕಾರದ ದೂರಸಂಪರ್ಕ ಇಲಾಖೆಯಿಂದ ಸೇಲ್ ಬ್ರಾಡ್ ಕಾಸ್ಟಿಂಗ್ ಸಿಸ್ಟಮ್ ಮೂಲಕ ಕಳುಹಿಸಲಾದ ಮಾದರಿ ಪರೀಕ್ಷಾ ಸಂದೇಶವಾಗಿದೆ. ನಿಮ್ಮ ಕಡೆಯಿಂದ ಯಾವುದೇ ಕ್ರಿಯೆಯ ಅಗತ್ಯವಿಲ್ಲದ ಕಾರಣ ದಯವಿಟ್ಟು ಈ ಸಂದೇಶವನ್ನು ನಿರ್ಲಕ್ಷಿಸಿ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಜಾರಿಗೊಳಿಸುತ್ತಿರುವ ಪ್ಯಾನ್ ಇಂಡಿಯಾ ತುರ್ತು ಎಚ್ಚರಿಕೆ ವ್ಯವಸ್ಥೆಯನ್ನು ಪರೀಕ್ಷಿಸಲು ಈ ಸಂದೇಶವನ್ನು ಕಳುಹಿಸಲಾಗಿದೆ. ಇದು ಸಾರ್ವಜನಿಕ ಸುರಕ್ಷತೆಯನ್ನು ಹೆಚ್ಚಿಸಲು ಮತ್ತು ತುರ್ತು ಸಂದರ್ಭಗಳಲ್ಲಿ ಸಕಾಲಿಕ ಎಚ್ಚರಿಕೆಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಟೈಮ್ ಸ್ಟ್ಯಾಂಪ್ ಅಂತ ಅಂದ್ಬಿಟ್ಟು ಟೈಮು ಮತ್ತು ಡೇಟು ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನೇ ಇವಾಗ ನಾನು ನಿಮಗೆ ಇಂಗ್ಲೀಷಲ್ಲಿ ಓದಿ ಹೇಳ್ತಾ ಇದ್ದೆ. ಸೊ ಈಗ ನಿಮಗೆ ಆಲ್ಮೋಸ್ಟ್ ಆಲ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದನ್ನೇ ಎಕ್ಸ್ಪ್ಲೇನ್ ಮಾಡೋಷ್ಟೊಳಗೆ ಕನ್ನಡದಲ್ಲೇ ಬಂದ್ಬಿಡ್ತು. ಬಟ್ ಇಟ್ಸ್ ಓಕೆ, ತುಂಬ ಸಿಂಪಲ್. ಇದು ಏನು ಅಂತಂದರೆ ಪ್ರತಿ ಫೋನ್ಸ್ಗೂ ಕೂಡ ಗೌರ್ಮೆಂಟ್ ಅವರು ಈ ಒಂದು ಮೆಸೇಜ್ನ ಕಳಿಸ್ತಿದ್ದಾರೆ. ಯಾರು ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. ಇದೇನಕ್ಕೆ ಕಳಿಸ್ತಾ ಇದ್ದಾರೆ ಅಂತಂದರೆ, ಈಗ ಜಗತ್ತಲ್ಲಿ ಯಾವಾಗ ಏನು ಬೇಕಾದ್ರೂ ಕೂಡ ಆಗ್ಬೋದು ಅಲ್ವಾ? ಸಡನ್ನಾಗಿ ಸುನಾಮಿ ಆಗ್ಬೋದು, ಭೂಕಂಪ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ಏನೇ ಒಂದು ಆಯಿತು ಅಂತಂದರೆ ಸೊ ನಿಮ್ಮ ಒಂದು ಮೆಸೇಜ್ಗೆ ಒಂದು ಅಲರ್ಟ್ನ ಈ ಥರ ಒಂದು ಮೆಸೇಜ್ ಮುಖಾಂತರ ಎಲ್ಲರ ಫೋನ್ಗೂ ಗೌರ್ಮೆಂಟಿಂದ ನಿಮಗೆ ಮೆಸೇಜ್ ಬರುತ್ತೆ, ಆಯಿತಾ? ಈ ಥರ ಒಂದು ಸಿಚುವೇಶನ್ ಆಗಿದೆ ಅಂತ. ಸೊ ಆವಾಗ ನೀವು ಅಲರ್ಟ್ ಆಗ್ಬೋದು. ಅದಕ್ಕೇನು ನೀವು ಸೆಕ್ಯೂರಿಟಿ ಮಾಡ್ಕೋಬೋದು, ಆ ಥರ ನೀವು ಮಾಡ್ಕೋಬೋದು. ಆ ಒಂದು ಉದ್ದೇಶ ಇಟ್ಕೊಂಡು ಜಸ್ಟ್ ಇವಾಗ ಟೆಸ್ಟ್ ಮಾಡ್ತಾ ಇದ್ದಾರೆ ಅವರು, ಗೌರ್ಮೆಂಟ್ ಅವರು ಎಲ್ಲರ ಮೊಬೈಲ್ಗೂ ಕೂಡ ಇದನ್ನು ಕಳಿಸಿ ಇದು ವರ್ಕೌಟ್ ಆಗುತ್ತಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ದಾರೆ. ಸೊ ಈಗ ನಾನು 2 ಫೋನ್ಗೂ ಅವ್ರು ಚೆಕ್ ಮಾಡಿಬಿಟ್ಟವ್ರೆ, ವರ್ಕೌಟ್ ಆಗಿಬಿಟ್ಟಿದೆ. 2 ಫೋನ್ಗೂ ಟುಂಗ್ ಅಂತ ಬರ್ತಲ್ಲ, ಈಗ ಒಂದು ಫೋನ್ಗೆ ನೋಡಿದ್ರಿ, ಬಟ್ ಅದೇ ಥರ ಈ ಫೋನ್ಗೂ ಬಂದಿದೆ ನನಗೆ, ಆಯಿತಾ? ಸೊ ಇದು ಮೆಸೇಜ್ ಇವಾಗ ನನಗೆ ಬಂದಿದೆ. ಈ ಥರ ಅವ್ರು ಬೀಪ್ ಸೌಂಡ್ ಕೊಡೋಕ್ಕೆ ಸಾಧ್ಯ ಆಗಿದೆ ಅಂತಂದರೆ ಫ್ಯೂಚರಲ್ಲಿ ಏನಾದರೂ ಆ ಥರ ಅರ್ಥಕ್ವೇಕ್ ಏನಾದರೂ ಆದಾಗ ಸೊ ಅವರು ನಿಮಗೆ ಈ ಥರ ಒಂದು ಬೀಪ್ ಸೌಂಡ್ನ ಕಳಿಸ್ತಾರೆ ಆ್ಯಂಡ್ ಮೆಸೇಜಲ್ಲಿ ಕಳಿಸ್ತಾರೆ ಈ ಥರ ಹಿಂಗಾಗ್ತಾಯಿದೆ ಅಂತ. ಸೊ ಆವಾಗ ನೀವು ಅಲರ್ಟ್ ಆಗ್ಬೋದು. ಆ ಒಂದು ಉದ್ದೇಶಕ್ಕೆ ಇದನ್ನು ಎಲ್ಲರ ಒಂದು ಫೋನ್ಗೂ ಕಳಿಸ್ತಾ ಇದ್ದಾರೆ. ಸೊ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಪೀಸಾಗಿರಿ. ಇದು ಫಸ್ಟ್ ಟೈಮ್ ಬಂದಿದೆ ಅಂತಂದರೆ ಏನು ಚಿಂತೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಫ್ಯೂಚರಲ್ಲಿ ಬರುತ್ತಲ್ಲ ಆವಾಗ ನಾವು ಯೋಚನೆ ಮಾಡಬೇಕಾಗುತ್ತೆ, ಏನಾಯಿತು ಜಗತ್ತಲ್ಲಿ, ಏನು ಅದು ಇದು ಅಂತ. ಅವಾಗೆಲ್ಲ ನಿಮಗೆಲ್ಲ ಡೀಟೇಲ್ಸ್ ಎಲ್ಲ ಸಿಕ್ಬಿಡುತ್ತೆ, ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು
ವೀಡಿಯೋ. ನಿಮ್ಗೆ ಈ ಒಂದು ಮೆಸೇಜ್ ರಿಸೀವ್ ಆಗಿದೆ ಇಲ್ವಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ನೀವು ಲೈಕ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ವಿಷಯ ಎಲ್ರಿಗೂ ಕೂಡ ಗೊತ್ತಾಗಲಿ. ತುಂಬ ಜನಕ್ಕೆ ಆತಂಕ ಆಗುತ್ತೆ. ಈಗ ನೋಡಿ, ನಾನೇ ಓದ್ತಿದ್ದಾಗ ಡನ್ ಅಂತ ಇನ್ನೊಂದು ಬಂದ್ಬಿಡ್ತು, ಇದೇನಪ್ಪ 2 ಸಲ ಬಂದ್ಬಿಡ್ತು, ಇವಾಗೇನಾದ್ರು ಭೂಕಂಪ ಆಗೋಕ್ಕೆ ಶುರು ಆಗೋಯ್ತಾ ಅಂತ. ನಾನು ಫಸ್ಟ್ ಅರ್ಥ ಮಾಡ್ಕೊಂಡಿದ್ದೆ, ಒಂದು ಸಲ ಬಂದರೆ ಅದು ಹಿಂಗೆ ಟೆಸ್ಟ್ ಮಾಡ್ತಾವ್ರೆ ಅಂತ, 2ನೇ ಸಲ ಬಂದರೆ ಏನೋ ಆಯ್ತದೆ ಆವಾಗ ಕಳಿಸ್ತಾರೆ ಅಂತ ಗೊತ್ತಾಗಿತ್ತು ವಿಷಯ. ಬಟ್ 2ನೇ ಸಲ ಇನ್ನೊಂದು ಸಲ ಬಂದ್ಬಿಡ್ತಾರೆ, ಏನಾರು ಆಯ್ತಾ ಅಂತ ಜಗತ್ತಲ್ಲಿ ಅಂತ ಅನಿಸ್ಬಿಡ್ತು ಒಂದು ಸೆಕೆಂಡು. ಬಟ್ ಅವ್ರು ಏನಂತಂದರೆ ಕನ್ನಡದಲ್ಲೂ ಕಳಿಸಿದ್ದಾರೆ. ಸೊ ಇಂಗ್ಲೀಷಲ್ಲಿ ಸಡನ್ನಾಗಿ ಇದಾಗಬಾರ್ದು ಅಂತ ಅಂದ್ಬಿಟ್ಟು. ಓಕೆ, ಸೊ ಥ್ಯಾಂಕ್ ಯು ಗೈಸ್ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಲವ್ ಯು ಆಲ್.